ವೆಲ್ಕಮ್ ಟು ಮೈ ಚಾನೆಲ್. ನಾವು ಬೆಳಗ್ಗೆ ಕಾಫಿ ಕುಡಿತಾ ಇದ್ದೀವಿ. ಐ ಆಮ್ ಆಲ್ಸೋ ಡ್ರಿಂಕಿಂಗ್ ಕಾಫಿ ಆ್ಯಂಡ್ ತಾನು ಈಸ್ ಆಲ್ಸೋ ಡ್ರಿಂಕಿಂಗ್ ಕಾಫಿ. ಅವಳು ವಾಕಿಂಗ್ ಹೋಗಿ ಬಂದು ಬೆಳಗ್ಗೆ ಆ್ಯಕ್ಚುಲಿ ಶೀ ಸ್ಟಾರ್ಟೆಡ್ ವಾಕಿಂಗ್. ಸ್ವಲ್ಪ ರಜದಲ್ಲಿ ಮನೆಯಲ್ಲೇ ಇದ್ದು ಮಕ್ಕಳೇನಾಗ್ತಾರೆ, ಸ್ವಲ್ಪ ಫೋನ್ ಇಟ್ಕೋತಾರೆ, ಇಲ್ಲ ಅಂತ ಹೇಳಿದ್ರೆ ಏನಾದರೂ ತಿಂತಾ ಇರ್ತಾರೆ. ಸೊ ಶಿ ಆಲ್ಸೋ ಡಿಡ್ ದ ಸೇಮ್ ಥಿಂಗ್. ಬಟ್ ಇವಾಗ ಸ್ವಲ್ಪ ಕಾಲೇಜಿಗೆ ಹೋಗಬೇಕು, ಇನ್ನೇನು ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಐ ಮೀನ್ ಅದು ಬರ್ತಾ ಇದೆ. ಸೊ ದಟ್ ಇಸ್ ವೈ ಶಿ ಸ್ಟಾರ್ಟೆಡ್ ವಾಕಿಂಗ್. ನಾನು ವಾಕಿಂಗ್ ಹೋಗಬೇಕು, ಬಟ್ ಟೈಮ್ ಸಿಗ್ತಾ ಇಲ್ಲ. ಏನು ಮಾಡೋದು, ಇದ್ದಾರೆ ನಮ್ಮ ಮನೆಯಲ್ಲಿ ಒಬ್ರು. ಸೊ ಐ ಹ್ಯಾವ್ ಟು ಟೇಕ್ ಕೇರ್ ಆಫ್ ಹರ್. ಸೊ ನನಗೆ ಹೋಗೋಕ್ಕಾಗ್ತಾ ಇಲ್ಲ, ಬಟ್ ಐ ಹ್ಯಾವ್ ಟು ಸ್ಟಾರ್ಟ್. ಇವಾಗ ಬೆಳಗ್ಗೆ ಕೂತಿದ್ದಾಳೆ, ಆಟ ಸಾಮಾನೆಲ್ಲ ಇಟ್ಕೊಂಡು, ಅಷ್ಟು ಆಟ ಸಾಮಾನು ಇಟ್ಕೊಂಡು ಕೂತಿದ್ದಾಳೆ. ಬೇಬಿ ಇಲ್ಲಿ ಬಿದ್ದಿದೆ ಅಲ್ಲ, ಅದು ಯಾವಾಗಲೂ ಮಕ್ಕಡೆ ಮಲ್ಕೊಂಡಿರುತ್ತೆ. ಅದು ನಾನು ಕೂರಿಸಿದ್ದ ಜೊತೆನಲ್ಲಿ ಅದ್ರ ಜೊತೆ ಆಟಾಡು ಅಂತಂದ್ರೆ ಅದನ್ನೆಲ್ಲ ಆ ಕಡೆ ಈ ಕಡೆ ಬಿಸಾಕಿ ಬೇರೆ ಥಿಂಗ್ಸ್ ಎಲ್ಲ ಆಟಾಡ್ತಾ ಇದ್ದಾಳೆ. ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಹೋಗಬೇಕಾಗಿತ್ತು ಹಾಸ್ಪಿಟಲ್ಗೆ, ಬಟ್ ಬಿಕಾಸ್ ಆಫ್ ಸಮ್ ರೀಸನ್ ಇವತ್ತು ಹೋಗೋಕ್ಕಾಗಲಿಲ್ಲ. ಆದರೆ ನಾಳೆ ಹೋಗ್ಲಿಕ್ಕಾಗಲ್ಲ, ಮಂಡೇ ಹೋಗಬೇಕು. ಇವತ್ತು ಸ್ಯಾಟರ್ಡೆ ಅನ್ನೋದೇ ಮರ್ತೋಗಿದೆ ಆ್ಯಕ್ಚುಲಿ ನನಗೆ. ಬಟ್ ಸ್ಟಿಲ್ ಹೊರಗಡೆ ಹೋಗಬೇಕು. ತುಂಬ ದಿನದಿಂದ ಮನೆಯಲ್ಲೇ ಇದ್ದೀವಿ, ಎಲ್ಲೂ ಹೋಗಿಲ್ಲ. ಸೊ ದಟ್ ಈಸ್ ವೈ ನಿಂಚೂಗೂ ಒಂದು ಚೇಂಜ್ ಬೇಕಾಗತ್ತೆ. ಸ್ವಲ್ಪ ಮನೆಯಲ್ಲೇ ಕೂಡ ಹಾಕ್ಕೊಳ್ಳೋದಾಗೋಗ್ಬಿಡತ್ತೆ. ಸೊ ಎಲ್ಲೂ ಹೋಗೋಕ್ಕಾಗಲ್ಲ. ಪಾರ್ಕ್ ಇಲ್ಲಿಂದ ಸ್ವಲ್ಪ ದೂರ ಇದೆ. ಸೊ ಪಾರ್ಕ್ಗೂ ಕರ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ ನಮಗೆ. ಸೊ ಮಿಂಚು ಕರ್ಕೊಂಡು ಆಚೆ ಹೋಗಬೇಕು. ಪರ್ಟಿಕ್ಯುಲರ್ ಏನು ತೊಗೊಳ್ಲಿಕ್ಕೆ ಅಂತ ಏನೂ ಇಲ್ಲ. ಸೊ ವಿ ವಿಲ್ ಒಂದು ರೌಂಡ್ ಹೋಗ್ಬಿಟ್ಟು ಹಿಂಗೆ ಬರ್ತೀವಿ. ಹೊರಗಡೆ ಮೋಡ ಆಗಿದೆ ಸಿಕ್ಕಾಪಟ್ಟೆ. ಎವ್ರಿ ಟೈಮ್ ನಾವು ಮಳೆ ಬರೋವಾಗಲೇ ಬರ್ತೀವಿ. ಲೆನ್ಸ್ ಕಟ್ ಯಾಕೆ ಫ್ರೇಮ ಇದು ಸೊ 2650 ನೀನು ಹೊಸ ಫ್ರೇಮ್ ತಗೋಬೇಕಾ? ಶಿ ವಾಂಟ್ ಟು ಬೈ ನ್ಯೂ ಸ್ಪೆಕ್ಸ್ದು ಫ್ರೇಮ್ ತಗೋಬೇಕಂತೆ. ಮೊನ್ನೆ ಅರ್ನ್ ಮಾಡಿದ್ಲಲ್ಲ ಆ ದುಡ್ಡಲ್ಲಿ. ನಾವು ಹ್ಯಾಂಡಲ್ ಮಾಡೋಂಥ ಸ್ಪೆಕ್ಸು ಅಂತ ತಗೋಬೇಕು. ವಿ ಆರ್ ಟೇಕಿಂಗ್ ಮಸಾಲೆ ಪುರಿ, ಸೇವ್ ಪುರಿ, ಆಮೇಲೆ 2 ವಾಟರ್ಮೆಲನ್ ಜ್ಯೂಸ್. ಕಂಡಾಗ ಹೆಂಗೆ ನಗೋದು ನೀನು ಹೆಂಗೆ ನಗೋದು? ಕೈ ಮುಚ್ಕೊಂಡು ಹೆಂಗೆ ನಗೋದು? ಮಂಕಿ ಚಿನ್ನ. ಜಾನು ಮಂಕಿ ಯಾರು ಜಾನು? ಚಿನ್ನ ಹೇಳು. ಇದು ಸೇವ್ ಪುರಿ ಮತ್ತೆ ಇದು ಬೇಲ್ಪುರಿ. ತಗೋ, ಬಂದು ನಾನು ತಗೊಂಡ. ಮೀಸೆ ಬಂದಿದೆ ತಾನು, ಈ ಕಡೆ ಮತ್ತೆ ಈ ಕಡೆ ಮೀಸೆ ಬಂದಿದೆ. ಸರಿ ಮಾಡ್ಕೋ. ಲಾಸ್ಟ್ ಟೈಮು ಇದೇ ಆಫರ್ ಇತ್ತು, ಬೈ 1 get 1 ಫ್ರೀ ಅಂತ. ಈ ಸಲನೂ ಇದೆ, ಬಟ್ ಈ ಸಲ ಏನು ತಗೋಬೋದು? ಬೈ 1 get 1 ಫ್ರೀ ಇತ್ತು ಲಾಸ್ಟ್. ಇಲ್ಲ ಸರ್, ಬೇಡ, ಐ ಆಮ್ ನಾಟ್ ಇಂಟ್ರೆಸ್ಟ್, ಥ್ಯಾಂಕ್ ಯು. ಈ ಸಲ ಏನು ತಗೋಬಹುದು? ಬೈ 1 get 1 ಅದೇ ನೋಡ್ತೇವೆ. ಬಿ ಪ್ಯೂರ್
ರೂಮ್ ಫ್ರೆಶ್ ಅಂತ ತಾನು. ಪಿಕಲ್ ಇದು ಬೈ ಒನ್ ಗೆಟ್ ಒನ್ ಫ್ರೀನಾ? ಇದು ಲೈನ್ ಪಿಕಲ್ ಇದು ತಗೋ ತಾನು. ಸರಿ ಸರಿ ಸರಿ. ಬಾಸುಮತಿನಾ? ಎವ್ರಿಡೇ ಬಾಸುಮತಿ. ಡೈಲಿ ಯೂಸೇಜ್ ಬಾಸುಮತಿ ಅಷ್ಟೊಂದು ಯೂಸ್ ಮಾಡಲ್ಲ ಸರ್. ಇಲ್ಲ ಸಿಂಗಲ್ ಪೀಸ್ ಇಲ್ಲ ಏನೇನು ಬೇಕು? ಕಾಸ್ಮೆಟಿಕ್ಸಲ್ಲಿ ಸಾರಿ ಇದು ಶಾಂಪೂ ಇದ್ರೆ ಏನಾದರೂ ಬೇಕಾ? ಆ್ಯಕ್ಚುಲಿ ಇದು ಆಚಿದು ಮ್ಯಾಂಗೋ ಪಿಕಲ್ನಲ್ಲಿ ಲಾಸ್ಟ್ ಟೈಮ್ ತೊಗೊಂಡಿದ್ದು. ಇದು ಚೆನ್ನಾಗಿದೆ, ಸೊ ಅದನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ಲೈನ್ ಪಿಕಲ್ ಒಂದು ತೊಗೊಂಡಿದ್ದೀನಿ. ಇದು ಬಂದರೆ ಎಂಗೇಜ್ದು ಡಿಯೋಡ್ರೆಂಟು. ಸೊ ಬೈ ಒನ್ ಗೆಟ್ ಒನ್ ಫ್ರೀ, ಅದಕ್ಕೆ ಎರಡೆರಡು ತೊಗೊಂಡಿದ್ದೀವಿ. ಹಾಂ, ಇದು ಎಷ್ಟೊಂದು ದಿವಸದಿಂದ ಬೈ ಒನ್ ಗೆಟ್ ಒನ್ ಫ್ರೀನೇ ಇದೆ ಅಲ್ವಾ ಇದೆಲ್ಲ ಬೆಡ್ಶೀಟ್ಸು. ಕ್ಯಾಂಡಲ ಯಾಕೆ? ಎವ್ರಿಥಿಂಗ್ ಬೈ ಒನ್ ಗೆಟ್ ಒನ್ ಫ್ರೀ. ಎಲ್ಲಿ ನೋಡಿದ್ರು ಬೈ ಒನ್ ಗೆಟ್ ಒನ್ ಫ್ರೀ ಅಂತಾನೆ ಇದೆ. ಐ ಥಿಂಕ್ ದಿಸ್ ಇಸ್ ಆಲ್ ಒನ್ ಸ್ಟಾಕ್ ಕ್ಲಿಯರೆನ್ಸ್ ಥರ ಇರ್ಬೋದು, ಮೇ ಬಿ. ಓ ಮೈ ಗಾಡ್, ಎಷ್ಟಿಷ್ಟು ದೊಡ್ಡ ದೊಡ್ಡ ಗ್ಲಾಸಸ್. ಇದು ಅಷ್ಟೇ ಬೈ ಒನ್ ಗೆಟ್ ಒನ್ ಫ್ರೀನೇ ಎಲ್ಲಾನು. ಎಲ್ಲಾನು ಬೈ ಒನ್ ಗೆಟ್ ಒನ್ ಫ್ರೀ. ಹಾಡು ಹೇಳ್ತಾ ಇದ್ಯಾ? ಹಾ, ನಾವು ತಗೊಂಡಿರೋದು ಇಷ್ಟು ಥಿಂಗ್ಸು. ಡೈಪರೇ ಜಾಸ್ತಿ ಇರುತ್ತೆ ನಮ್ಮ ಮನೆಯಲ್ಲಿ. ಡೈಪರೇ ಜಾಸ್ತಿ ಖರ್ಚಾಗುತ್ತೆ ನಮ್ಮ ಮನೆಯಲ್ಲಿ ಅಲ್ವಾ ಮಿಂಚುಗಂಧ? ಮಿಂಚುಗಂಧ ಬನ್ನಿ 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 ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಕ್ಯಾ ಬನ್ನಿ? ಕೊಡಿ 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 ಕೊಡಿ. ಸಾರಿ, ಇರೋದು ಹಾಕ್ಬಿಡ್ಲಿ ಫಸ್ಟ್ ಒಂದು ನಿಮಿಷ. ಜಾನೋ ಬಿಚ್ಚಪ್ಪ, ನೀನ ತೆಗಿ ತೆಗಿ. ಬೀಳ್ತಾಳೆ, ತೊಡ್ಕೊಂತಾಳಪ್ಪ, ಬೀಳ್ತಾಳೆ. ತೆಗಿ ಅದನ್ನ. ಯಾರಪ್ಪ ಹಾಕಿದ್ದು ಜಾನು ಮರಿ? ಹೊಡ್ಕೊಂಡು ಹೊಡ್ಕೊಂಡು. ಯಾರು ಮಮ್ಮ ಹಾಕಿದ್ದು? ಹಾ, ಯಾರು? ಹಾ, ಬೀಳ್ತೀರಾ ಪಾಪು? ದೇವಾ ದೇವ ದೇವ. ಗುಮ್ಮನ ನೀನು? ಗುಮ್ಮನ ಕಂದ? ಯಾರು ಹಾಕಿದ್ದು? ಚಿನ್ನನ ಹಾಕಿದ್ದು? ಹಾ, ಚಿನ್ನನ ಹಾಕಿದ್ದು? ತೆಗಿ ತೆಗಿ, ತಾನು ಬೀಳ್ತಾಳೆ. ಅದು ಕಾಲಿಡಕ್ಕಾಗಲ್ಲ ಕಣೋ, ತೆಗಿ. ಜಾನು ಬೇಬಿ, ಅಯ್ಯೋ ಅಯ್ಯೋ ಅಯ್ಯೋ.
ತೆಗಿಮಾ ಸಾಕು. ತರ್ಲೆ ಮುದ್ದೆ ಆಗಿದೆ ಕಂದ, ತರ್ಲೆ ಮುದ್ದೆ ಆಗಿದೆ ಕಂದ. ಸಾಕು ತೆಗಿ, ಬಿಚ್ಚು ಬಿಚ್ಚು, ಸಾಕು ಬಿಚ್ಚು. ಅದೆಲ್ಲ ಗಲೀಜಾಗೋಯ್ತು ಕೆಳಗಡೆ ಎಲ್ಲ ಫುಲ್ಲು. ತೆಗಿ. ಹೋಗಿ ಬಟ್ಟೆ ಹೋಗಿ ಹೋಗಿ. ಹಲೋ ಮೇಡಮ್. ಹೋಗಿ ಹಿಂಗೆ ಅದು ಅದಕ್ಕೊಂದ್ ಗತಿ ಒಂದ್ ಗತಿ ಕಂಡ್ಬಿಡ್ತು ಬಿಡು. ಬಟ್ಟ ಒಂದ್ ಗತಿ ಕಂಡ್ಬಿಡ್ತದು. ಗುಮಾನ ಯಾರದು? ಗುಮಾ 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 ಬಂತು ಗುಮಾ. ಗುಮ್ಮ ಬಂತು ಗುಮ್ಮ, ಗುಮ್ಮ ಬಂತು ಗುಮ್ಮ. ಸಾಕು ತೆಗೆಯಪ್ಪ. ನಾವಿವಾಗ ಮನೆಗೆ ಬಂದ್ಬಿಟ್ವಿ ಅಲ್ವಾ ಕಂದ ಚಾನು ಬೇಬಿ. ಆ್ಯಕ್ಚುಲಿ ಇವಳನ್ನ ಕರ್ಕೊಂಡು ನಾನು ಶಾಪಿಂಗ್ ಅಂತ ಏನೋ ಅಂದರೆ ಶಾಪಿಂಗ್ ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಮಾಡಿದ್ದು. ಬಟ್ ಸ್ಟಿಲ್ ಗಾಡಿ ಓಡಿಸ್ಕೊಂಡು ಮಳೆನಲ್ಲಿ ಮಗುನ ಇಟ್ಕೊಂಡು ಹೊರಗಡೆ ಹೋಗೋದು ಕಷ್ಟ, ಬರೋದು ಕಷ್ಟ. ಸೊ ನಾವು ಮನೆಗೆ ಬಂದಿದ್ದಾಯಿತು. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವ್ಲಾಗ್. ಇವತ್ತಿನ ವ್ಲಾಗಿಗೆ ಇಷ್ಟೇ. ನಾಳೆ ಇನ್ನೊಂದು ವ್ಲಾಗಲ್ಲಿ ಮೀಟ್ ಮಾಡೋಣ, ಹೌದಲ್ವಾ? ಇನ್ನೊಂದು ವ್ಲಾಗಲ್ಲಿ ಮೀಟ್ ಮಾಡೋಣ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಲೈಕ್ ದ ವಿಡಿಯೋ, ಕಮೆಂಟ್ ಮಾಡಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ. ಸಬ್ಸ್ಕ್ರೈಬ್ ಟು ಅವರ್ ಚಾನಲ್.